ಹಲೋ ನನ್ನ ಪುಟಾಣಿ ಮಿತ್ರರೇ, ಎಲ್ರೂ ಹೇಗಿದ್ದೀರಾ? ಇವತ್ತಿನ ಹೊಸ ಕತೆ ಯಾವುದು ಅಂತ ಕಾಯ್ತಾ ಇದ್ದೀರಾ? ಇವತ್ತಿನ ಹೊಸ ಕತೆ ಮೂರ್ಖ ಕತ್ತೆ. ಒಂದ್ಸಲ ಒಂದ್ ಕತ್ತೆ ಒಂದ್ ಅಗಸನ್ ಬಳಿ ಕೆಲಸ ಮಾಡ್ತಾ ಇತ್ತು. ಆ ಅಗಸ ಕತ್ತೆಗೆ ಸ್ವಲ್ಪನೇ ಆಹಾರ ಕೊಡ್ತಾ ಇದ್ದ. ಇದರಿಂದ ಕತ್ತೆ ಹೊಟ್ಟೆ ತುಂಬ್ತಾನೆ ಇರಲಿಲ್ಲ. ಹೆಚ್ಚು ಕೆಲಸ ಮಾಡಿದ್ರಿಂದ ಅದಕ್ಕೆ ಹೊಟ್ಟೆ ಹಸಿವು ಜಾಸ್ತಿ ಆಗ್ತಿತ್ತು. ಆಗ ಕತ್ತೆ ಏನ್ ಮಾಡ್ತಾ ಇತ್ತು, ಎಲ್ಲರೂ ಮಲಗಿದ್ಮೇಲೆ ಊರಿನ ಸುತ್ತಮುತ್ತ ಇರೋ ಎಲ್ಲ ಹೊಲ ಗದ್ದೆನ ಒಂದ್ ರೌಂಡ್ ಹಾಕೊಂಬರಕ್ ಹೋಗ್ತಿತ್ತು. ಅಲ್ಲಿ ಇಲ್ಲಿ ಬೆಳೆದಿದ್ದ ಪೈರನ್ನ ತಿಂತಾ ಇತ್ತು. ಹೀಗೆ ಒಂದ್ ದಿವಸ ಆ ಕತ್ತೆ ಊಟ ಹುಡ್ಕೊಂಡು ಗದ್ದೆ ಹತ್ರ ಹೋಗುವಾಗ ಅದಕ್ಕೊಂದ್ ನರಿ ಸಿಕ್ತು. ಆ ನರಿ ಕತ್ತೆನ ನೋಡಿ, ಕತ್ತೆ ಅಣ್ಣ ಎಲ್ಲಿಗೆ ಹೋಗ್ತಾ ಇದ್ಯಾ ಅಂತು. ಆಗ ಕತ್ತೆ, ನರಿ ಅಣ್ಣ, ನನ್ನ ಮಾಲೀಕ ನನಗೆ ಊಟ ಕೊಡೋದು ನಂಗೆ ಸಾಕಾಗೋದೇ ಇಲ್ಲ. ಅದಕ್ಕೆ ನಾನು ಊಟ ಹುಡ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಊರಾಚೆ ಹೊಲ ಗದ್ದೆಗಳಲ್ಲಿ ತುಂಬಾ ರುಚಿಯಾದ ಸೌತೆಕಾಯಿಗಳು ಬೆಳೆದಿರತ್ತೆ. ಅದನ್ನ ಹೊಟ್ಟೆ ತುಂಬಾ ತಿಂತೀನಿ ಅಂತ ಹೇಳ್ತು. ಇದನ್ ಕೇಳಿಸ್ಕೊಂಡಿದ್ ನರಿ, ಕತ್ತೆ ಅಣ್ಣ, ನಾನು ನಿನ್ ಜೊತೆಲಿ ಬರ್ಬೋದಾ ಇವತ್ತು ಅಂತ ಕೇಳ್ತು. ಆಗ ಕತ್ತೆ, ಆಯ್ತು ಬಾ ನರಿ ಅಂತ ಕರೀತು. ಕತ್ತೆ ಮತ್ತು ನರಿ ಇಬ್ರು ಮಾತಾಡ್ತಾ ಮಾತಾಡ್ತಾ ಹೊಲಗದ್ದೆ ಹತ್ರ ಹೋದ್ರು. ಅಲ್ಲಿ ತುಂಬಾ ಚೆನ್ನಾಗಿ ಬೆಳೆದಿರೋ ಸೌತೆಕಾಯಿಗಳನ್ನ ನೋಡಿ ಹೊಟ್ಟೆ ತುಂಬಾ ತಿಂದ್ರು. ಆಗ ಕತ್ತೆಗೆ ಸಂತೋಷ ಆಗಿದ್ರಿಂದ ಹಾಡ್ಬೇಕು ಅನ್ನಿಸ್ತು. ಆಗ ಕತ್ತೆ ಹೇಳ್ತು, ನರಿ ನರಿ, ನಂಗೆ ಹೊಟ್ಟೆ ತುಂಬಾ ತುಂಬಿರುವಾಗ ಸಂತೋಷವಾಗಿ ಹಾಡ್ಬೇಕು ಅನ್ಸತ್ತೆ ಅಂತ. ಅದನ್ನ ಕೇಳಿಸ್ಕೊಂಡ್ ನರಿ, ಅಯ್ಯೋ, ಎಲ್ಲಾದ್ರೂ ಹಂಗ್ ಮಾಡ್ಗಿದ್ಯಾ? ಈ ಹೊಲ ಗದ್ದೆಗಳ ಮಾಲೀಕರು ಇಲ್ಲೇ ಸುತ್ತಮುತ್ತ ಮಲ್ಗಿರ್ತಾರೆ. ಅವ್ರೇನಾದ್ರೂ ನೀನ್ ಹಾಡೋದನ್ನ ಕೇಳಿಸ್ಕೊಂಡ್ರೆ ಬಂದು ಬೆನ್ನು ಮುರಿದೋಗೋ ಹಾಗೆ ಚೆಚ್ತಾರೆ. ಆದ್ರಿಂದ ಏನು ಹಾಡ್ಬೇಡ ಅಂತ ಹೇಳ್ತು. ಆದ್ರೆ ನಮ್ಮ ಮೂರ್ಖ ಕತ್ತೆ ನರಿ ಮಾತನ್ನ ಎಲ್ಲಿ ಕೇಳ್ಬೇಕು? ಇಲ್ಲ ಇಲ್ಲ, ನಾನು ಹಾಡೇ ಹಾಡ್ತೀನಿ ಅಂತ ಹೇಳ್ತು. ಆಗ ನರಿ ಮೆತ್ತಗೆ ಅಲ್ಲಿಂದ ಜಾಗ ಖಾಲಿ ಮಾಡ್ತು. ಕತ್ತೆ ಹೊಟ್ಟೆ ತುಂಬಿದ್ರಿಂದ ಜೋರಾಗಿ ತನ್ನ ಕೆಟ್ಟ ಗಂಟ್ಲಿಂದ ಹಾಡಕ್ ಶುರು ಮಾಡ್ತು. ಕತ್ತೆಯ ಕರ್ಕಶ ದನಿ ಕೇಳಿ ಅಲ್ಲೇ ಮಲ್ಗಿದ್ದ ಗದ್ದೆ ಮಾಲೀಕ ಎದ್ದು ಓಡ್ ಬಂದ. ಬಾರ್ಕೋಲ್ ತಗೊಂಡು ಕತ್ತೆ ಬೆನ್ನನ್ನ ಚೆನ್ನಾಗಿ ಚೆಚ್ಚಿದ. ಇದ್ರಿಂದ ಕತ್ತೆಗೆ ತುಂಬಾ ಪೆಟ್ಟಾಯ್ತು, ತುಂಬಾ ನೋವಾಯ್ತು. ನರಿ ಹೇಳಿದ ಮಾತು ನೆನ್ಪಿಗ್ ಬಂತು. ಅಯ್ಯೋ, ನನ್ ಕೆಟ್ಟ ಗಂಟ್ಲಿಂದ ಹಾಡಿ ಸುಮ್ನೆ ಪೆಟ್ಟಿದ್ನಲ್ಲ ಅಂತ ತನ್ನ ಮೂರ್ಖತನಕ್ಕೆ ತಾನೇ ಶಪಿಸ್ಕೋತು. ನೋಡಿದ್ರಲ್ಲ ಮಕ್ಳೇ, ಯಾವತ್ತೂ ಮೂರ್ಖರಿಗೆ ಬುದ್ಧಿ ಹೇಳಕ್ ಹೋಗ್ಬಾರ್ದು. ಇವತ್ತಿನ ಕತೆ ನಿಮ್ಗೆ ಹೇಗನ್ನಿಸ್ತು? ಈ ಕತೆ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ. ಮತ್ತೆ ಮುಂದಿನ ಕತೆಯಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.